ಪ್ರಮುಖ ನ್ಯೂಸ್ಗೆ ಸ್ವಾಗತ. ನಾನು ಸ್ಮಿತಾ. ತುಮಕೂರಿನ ಹೆಸರಾಂತ ಮಲ್ಬಾರ್ ಗೋಲ್ಡ್ ಅಂಡ್ ಡೈಮಂಡ್ಸ್ ವತಿಯಿಂದ ಕಲಾತ್ಮಕ ಆಭರಣಗಳ ಪ್ರದರ್ಶನ ಹಾಗೂ ಮಾರಾಟ ಉತ್ಸವ ಕಾರ್ಯಕ್ರಮ ಹಮ್ಮಿಕೊಳ್ಳಲಾಗಿತ್ತು. ತುಮಕೂರಿನ ಜನರ ಮನಗೆದ್ದ ಮಲ್ಬಾರ್ ಗೋಲ್ಡ್ ಅಂಡ್ ಡೈಮಂಡ್ಸ್ ವತಿಯಿಂದ ಕಲಾತ್ಮಕ ಆಭರಣ ಮೇಳ ಸತತ 30 ವರ್ಷದಿಂದ ಆಚರಿಸುತ್ತಿದ್ದವು. ಈ ಬಾರಿಯೂ ಸಹ ಮೇಳದಲ್ಲಿ ತರಹೇವಾರಿ ಚಿನ್ನ, ವಜ್ರ, ವೈಡೂರ್ಯಗಳ ವಿಭಿನ್ನ ವಿನೂತನ ವಿನ್ಯಾಸವುಳ್ಳ ಆಭರಣಗಳ ಮೇಳ ನೋಡುಗರ ಗಮನ ಸೆಳೆದಿದೆ. ಈ ಸಂದರ್ಭದಲ್ಲಿ ಮಾತನಾಡಿದ ಎನ್ಜಿಎಸ್ ಫುಡ್ ಪ್ರಾಡಕ್ಟ್ ಸಂಗೀತ, ಮಲ್ಬಾರ್ ಗೋಲ್ಡ್ ಅಂಡ್ ಡೈಮಂಡ್ಸ್ ವತಿಯಿಂದ ಏರ್ಪಡಿಸಿರುವುದು ಮನಸ್ಸಿಗೆ ಒಪ್ಪುವ ವಿನೂತನ ಪ್ರದರ್ಶನದಿಂದ ಆಭರಣವನ್ನು ಖರೀದಿಸಬಹುದಾಗಿದೆ. ಅದೇ ರೀತಿಯ ಮಳಿಗೆಯ ಸಿಬ್ಬಂದಿಯೂ ಸಹ ಗ್ರಾಹಕರೊಂದಿಗೆ ತುಂಬ ವಿನಯದಿಂದ ವರ್ತಿಸುವುದು ಹಾಗೂ ಮನಸ್ಸಿಗೆ ಒಪ್ಪುವ ಆಭರಣವನ್ನು ಗ್ರಾಹಕರಿಗೆ ಪ್ರದರ್ಶಿಸುತ್ತಾರೆ. ನಾನು ಸಹ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿರುವುದು ಸಂತಸ ತಂದಿದೆ. ಸಿಬ್ಬಂದಿ ವರ್ಗದವರು ಯಾವುದೇ ಕಲೆಕ್ಷನ್ ಬಂದರೂ ಪ್ರತಿ ಗ್ರಾಹಕರಿಗೆ ತಿಳಿಸುತ್ತಾರೆ. ನಿಮ್ಮ ಆಯ್ಕೆ ಮಲ್ಬಾರ್ ಗೋಲ್ಡ್ ಆಗಿರಲಿ ಅಂತ ಶುಭ ಹಾರೈಸಿದರು. ಯಾವುದೇ ಒಂದು ಹೊಸ ಕಲೆಕ್ಷನ್ಸ್ ಬಂದ್ರು ಇಮಿಡಿಯೇಟ್ ಆಗಿ ನನಗೆ ಕಾಲ್ ಮಾಡ್ತಿದ್ದು, ಮೇಡಮ್ ಹೊಸ ಕಲೆಕ್ಷನ್ಸ್ ಬಂದಿದೆ ಬಂದು ನೋಡಿ. ನಾನು ಲಾಸ್ಟ್ ನವೆಂಬರಲ್ಲಿ ಮಗಳ ಮದುವೆ ಆಯಿತು, ಮೊನ್ನೆ ಕೂಡ ಹೇಳಿದೆ ಸದ್ಯಕ್ಕೇನು ಪರ್ಚೇಸ್ ಮಾಡಲ್ಲ. ಸೊ ಬ್ಯಾಂಗ್ಳೂರು ರಾಜಾಜಿನಗರ ನಾನು ತೊಗೊಂಡಿದ್ದೆ, ಸೊ ಸದ್ಯಕ್ಕೇನು ಇಲ್ಲ ಅಂತ ಹೇಳಿದೆ. ಸೊ ಮತ್ತಿಲ್ಲ ಮೇಡಮ್, ಒಂದ್ಸಲಿ ಬಂದು ಕಲೆಕ್ಷನ್ಸ್ ನೋಡಿ ಅಂತ ಹೇಳಿದ್ರು. ಸೊ ವೆನೆವರ್ ನ್ಯೂ ಕಲೆಕ್ಷನ್ಸ್ ಯೂಸ್ ಫುಲ್ ಇನ್ಫಾರ್ಮ್. ಸೊ ಬಂದು ನೋಡಿದ್ರೆ ಬಂದು ನೋಡಿದ ತಕ್ಷಣ ಖುಷಿ ಅನ್ಸೋದು, ವಿ ವುಡ್ ಲೈಕ್ ಟು ಪರ್ಚೇಸ್, ತಗೊಳ್ತಾ ಇದ್ವಿ. ಸೊ ಇನ್ನೇನಪ್ಪ ಅಂದ್ರೆ ಲೈಕ್ 4% ಮೇಕಿಂಗ್ ಚಾರ್ಜಸ್ ಇದೆ, ಇಟ್ ಗೋಸ್ ಅಪ್ ಟು 24% ಅಂತಾನು ಇದೆ. ಬಟ್ ಕಲೆಕ್ಷನ್ಸ್ ಅಂತೂ ಐ ಕ್ಯಾನ್ ಸೇ ಇಟ್ಸ್ ಫನ್ನಿ ಕಲೆಕ್ಷನ್ಸ್ ಐ ಕ್ಯಾನ್ ಟೆಲ್. ಈಗ ತುಮಕೂರಿನಲ್ಲಿ ಬೇರೆ ಬೇರೆ ಸೈಲೆನ್ಸ್ ಪ್ಲೀಸ್ ಸುಮಾರು ಅಂಗಡಿಗಳು ಇದ್ದಾವೆ. ಸೊ ಐ ಹ್ಯಾವ್ ಬೀನ್ ಪರ್ಚೇಸಿಂಗ್, ಎಲ್ಲ ಕಡೆನೂ ಪರ್ಚೇಸ್ ಮಾಡಿದ್ದೀನಿ. ಬಟ್ ಇಲ್ಲಿಗೆ ಬಂದ್ಮೇಲೆ ವಾಪಸ್ ಏನು ತಗೊಂಡಲೇ ಹೋಗಕ್ ಮನಸ್ಸೇ ಆಗ್ತಿರ್ಲಿಲ್ಲ. ಸೊ ಐ ಆಮ್ ರಿಯಲಿ ಗ್ರೇಟ್ಫುಲ್ ಟು ಆಲ್ ಆಫ್ ದ ಸ್ಟಾಫ್ ಹಿಯರ್. ಸೊ ನಾನು ತೋರಿಸೋದ್ರಲ್ಲೂ ಅಷ್ಟೇ, ಬೇರೆ ಕಡೆ ಏನಾಗುತ್ತೆ ಪರ್ಚೇಸ್ ಮಾಡಲಿಲ್ಲ ಅಂದ್ರೆ ತೋರಿಸ್ತಾರೆ, ಆಮೇಲೆ ಅಷ್ಟಕ್ಕಷ್ಟೇ ಲಾಸ್ಟ್ ಮೂಮೆಂಟ್ ಅಲ್ಲಿ ನಾವೇನೇ ಪರ್ಚೇಸ್ ಮಾಡಲಿಲ್ಲ ಅಂದ್ರು ಅವ್ರಿಗೆ ಸ್ಯಾಟಿಸ್ಫ್ಯಾಕ್ಷನ್ ಇರಲ್ಲ. ಅಟ್ ದ ಎಂಡ್ ಆಫ್ ದ ಡೇ ಏನ್ ಮಾಡ್ತಾರೆ, ಇಷ್ಟ ಇರೋದು ಅಂತ ಹೇಳಿ ಕಲೆಕ್ಷನ್ಸ್ ಸುಮ್ಮನೆ ಆಗ್ಬಿಡ್ತಾ ಇತ್ತು. ಬಟ್ ಇಲ್ಲಿ ಹಾಗಲ್ಲ, ನಾವು ತಗೊಂಡ್ಲಿ ಬಿಡ್ಲಿ, ಸೊ ದೇ ಯೂಸ್ ಟು ಶೋ ಅಸ್ ಕಸ್ಟಮರ್ ಸ್ಯಾಟಿಸ್ಫ್ಯಾಕ್ಷನ್ ಇಸ್ ದ ಮೇನ್ ಥಿಂಗ್ ಹಿಯರ್. ಅಂಡ್ ಒನ್ ಮೋರ್ ಥಿಂಗ್ ಐ ಕ್ಯಾನ್ ಟೆಲ್, ಲೈಕ್ ಕಲೆಕ್ಷನ್ಸ್ ಆಗಲಿ ಇಟ್ಸ್ ಅ ಹ್ಯೂಜ್ ಕಲೆಕ್ಷನ್ಸ್. ಇದೇ ಸಂದರ್ಭದಲ್ಲಿ ಮಾತನಾಡಿದ ಮಲ್ಬಾರ್ ಗೋಲ್ಡ್ ಅಂಡ್ ಡೈಮಂಡ್ಸ್ ಮಾರ್ಕೆಟಿಂಗ್ ಮುಖ್ಯಸ್ಥರಾದ ಪ್ರೇಮ್ ಕುಮಾರ್, ನಮ್ಮ ಸಂಸ್ಥೆಯು 9 ವರ್ಷಗಳಿಂದ ಕಲಾತ್ಮಕ ವಿನ್ಯಾಸವುಳ್ಳ ಆಭರಣಗಳ ಪ್ರದರ್ಶನವನ್ನು ಏರ್ಪಡಿಸುತ್ತಿದ್ದವು. ಈ ವರ್ಷವೂ ಸಹ ಎಂದಿನಂತೆ February 2 to February 5 ಆಯೋಜಿಸಿದ್ದು ಪ್ರದರ್ಶನ ಹಾಗೂ ಮಾರಾಟ ಮೇಳವನ್ನು ಏರ್ಪಡಿಸಿದ್ದವು. ತುಮಕೂರಿನ ಗ್ರಾಹಕರು ಇದರ ಸದುಪಯೋಗ ಪಡಿಸಿಕೊಳ್ಳಬೇಕು ಅಂತ ತಿಳಿಸಿದರು. ನಮಸ್ಕಾರ, ನಮ್ಮ ತುಮಕೂರು ಶೋರೂಮ್ನಲ್ಲಿ ಮತ್ತು ಮಲ್ಬಾರ್ ಗೋಲ್ಡ್ ಅಂಡ್ ಡೈಮಂಡ್ಸ್ನಲ್ಲಿ ಆದಿತ್ಯ ಜ್ಯುವೆಲರಿ ಶೋನ ನಾವು ಅನ್ವೀಲಿಂಗ್ ಮಾಡಿದ್ದೀವಿ. ಇದು ಒಂದು ಕಲಾತ್ಮಕ ಆಭರಣ ಉತ್ಸವ ಅಂತಂದರೆ ಆದಿತ್ಯ ಜ್ಯುವೆಲರಿ ಶೋ ಅಂತಂದರೆ ಇದು February 2 ಇವತ್ತಿನಿಂದ 5 ಶುಕ್ರವಾರದಿಂದ ಸೋಮವಾರದವರೆಗೆ February 2, 3, 4, 5 ನಮ್ಮ ಶೋರೂಮ್ನಲ್ಲಿ ಆದಿತ್ಯ ಜ್ಯುವೆಲರಿ ಮೇಳ ನಡೀತಾ ಇರುತ್ತೆ, ಕಲಾತ್ಮಕ ಆಭರಣಗಳ ಮೇಳ ನಡೀತಾ ಇರುತ್ತೆ. ಈ ಒಂದು ಸಂದರ್ಭದಲ್ಲಿ ನಾವು ತುಂಬ ತುಂಬ ವೆರೈಟಿ ಆಫ್ ಡಿಸೈನ್ಸ್ ಇರ್ತೀವಿ, ಅಂದರೆ ಬ್ರೈಡಲ್ ಜ್ಯುವೆಲರಿ ತುಂಬ ಜಾಸ್ತಿ ಕಾಣಿಸ್ಬೋದು. ತುಂಬ ಅಂದರೆ ಎಲ್ಲ ಥರ ಆಂಟಿಕ್ ಪೀಸಸ್ ಇರ್ಬೋದು, ಡಿವೈನ್ ಕಲೆಕ್ಷನ್ಸ್ ಇರ್ಬೋದು, ಡೈಮಂಡ್ ಕಲೆಕ್ಷನ್ಸ್ ಇರ್ಬೋದು, ಅನಿಕ ಡೈಮಂಡ್ ಕಲೆಕ್ಷನ್ಸ್ ಇರ್ಬೋದು, ವೆರೈಟಿ ಆಫ್ ಪೀಸಸ್ ಇರುತ್ತೆ. ತುಂಬ ಉತ್ಕೃಷ್ಟ ಗುಣಮಟ್ಟದಲ್ಲಿ ನಾವು ಆಭರಣವನ್ನು ಇಟ್ಟಿದ್ದೇವೆ. ನಮ್ಮ ಎಕ್ಸಿಬಿಷನ್ ನಮ್ಮ ಸೇರ್ ಹಚ್ಚಿದ್ದು ಆರ್ಟಿಸ್ಟ್ ಜನರಿ ಶೋ ಅಂತ February 2 ಒಂದು ಪಿ 1 ಅಂದರೆ ಪ್ರಿವಿಲೇಜ್ ಕಸ್ಟಮರ್ಸ್ ಪ್ರಿವಿಲೇಜ್ ಆಫರ್ಗಳು ಸಿಗ್ತಾ ಇದ್ದಾರೆ. ದಯವಿಟ್ಟು ನಮ್ಮ ಶೋರೂಮ್ಗೆ ಚೆಕ್ ಮಾಡಿದ್ದಾರೆ. ಇದೇ ಸಂದರ್ಭದಲ್ಲಿ ಅರ್ಚನಾ ಬಾಬು, ಶಿಲ್ಪಾ, ತಮನಾ, ಶರೀಫ್, ಸಂಗೀತಾ, ಮಲ್ಬಾರ್ ಗೋಲ್ಡ್ ಅಂಡ್ ಡೈಮಂಡ್ಸ್ ಮಳಿಗೆಯ ಮುಖ್ಯಸ್ಥರಾದ ಯೂಸುಫ್ ಅಲಿ, ಮಾರ್ಕೆಟಿಂಗ್ ಮುಖ್ಯಸ್ಥರಾದ ಪ್ರೇಮ್ ಕುಮಾರ್, ಸಿಬ್ಬಂದಿ ಹಾಗೂ ಗ್ರಾಹಕರು ಉಪಸ್ಥಿತರಿದ್ದರು. ಅಂಜನ್ ಕುಮಾರ್, ಅಮೋಕ್ ಟಿವಿ, ತುಮಕೂರು.
ನೆಲಮಂಗಲ ತಾಲೂಕಿನ ಸೋಂಪುರ ಹೋಬಳಿಯ ಎಡಹಳ್ಳಿ ಗ್ರಾಮದ ಸರ್ವೆ ನಂಬರ್ 97ರಲ್ಲಿ 1 ಎಕರೆ 20 ಗುಂಟೆ ಜಮೀನಲ್ಲಿ ರಾಗಿ ಬೆಳೆ ಹಾಕಲಾಗಿತ್ತು. ಕೆಲ ದಿನಗಳ ಹಿಂದೆ ಕಿಡಿಗೇಡಿಗಳು ರಾಗಿ ಹೊಲಕ್ಕೆ ಬೆಂಕಿ ಹಚ್ಚಿ ನಾಶ ಮಾಡಿದ್ರು. ಈ ಹಿನ್ನೆಲೆಯಲ್ಲಿ ರಾಗಿ ಹೊಲವನ್ನ ಪರಿಶೀಲಿಸಲು ತಾಲೂಕು ದಂಡಾಧಿಕಾರಿಗಳು ಆಗಮಿಸಿ ಸ್ಥಳೀಯರ ಜೊತೆ ಪರಿಶೀಲನೆ ನಡೆಸಿದ್ದಾರೆ. ಎರಡು ಕುಟುಂಬಗಳ ವೈಯಕ್ತಿಕ ದ್ವೇಷದ ಹಿನ್ನೆಲೆ ರಾಗಿ ಹೊಲಕ್ಕೆ ಬೆಂಕಿ ಬಿದ್ದಿತು. ಅದರ ವಿಚಾರವಾಗಿ ಸಂಬಂಧಪಟ್ಟ ಹೆಡೆಯಳ್ಳಿ ಮಂಜುನಾಥ್ ಹಾಗೂ ಪುಟ್ಟಗಂಗಯ್ಯ ಇಬ್ಬರನ್ನ ಸ್ಥಳಕ್ಕೆ ಕರೆಯಿಸಿ ತಾಲೂಕು ದಂಡಾಧಿಕಾರಿ ಅಮೃತ್ ಅತ್ರೇಶ್, ಜಮೀನು ಮಾಲೀಕರು ಹಾಗೂ ಸ್ಥಳೀಯರ ಹೇಳಿಕೆಯನ್ನು ಪಡೆದು ಸೂಕ್ತ ದಾಖಲೆಗಳನ್ನು ಪರಿಶೀಲಿಸಿ ಜಿಲ್ಲಾಧಿಕಾರಿಗಳಿಗೆ ವರದಿ ಸಲ್ಲಿಸುವ ನಂತರ ಪರಿಹಾರ ಒದಗಿಸುವ ಭರವಸೆ ನೀಡಿ ಯಾವುದೇ ವೈಯಕ್ತಿಕ ದ್ವೇಷದಿಂದ ಎರಡು ಕುಟುಂಬಗಳು ಜಗಳ ಆಡಬಾರದು, ನಮ್ಮ ಅಧಿಕಾರಿ ವರ್ಗ ಸೂಕ್ತ ಪರಿಹಾರವನ್ನು ಒದಗಿಸುತ್ತೇವೆ, ಎರಡು ಕುಟುಂಬಗಳು ನಮಗೆ ಸೇರಿದ ಜಮೀನು ಎಂದು ಇಬ್ಬರು ಸಹ ಹಲವಾರು ವಿವಾದ ಸೃಷ್ಟಿಸಿರುವುದರಿಂದ ಇಬ್ಬರ ದಾಖಲಾತಿ ಪರಿಶೀಲಿಸಿ ಸೂಕ್ತ ಪರಿಹಾರ ನೀಡುವ ಭರವಸೆ ನೀಡಿದರು. ನಂತರ ಜಮೀನು ಮಾಲೀಕ ಮಂಜುನಾಥ್ ಮಾತನಾಡಿ, ಈ ವರ್ಷ ರಾಗಿ ಬೆಳೆಯನ್ನ ಹಾಕಿದ್ದು ಈ ಜಮೀನು ನ್ಯಾಯಾಂಗದಲ್ಲಿದ್ದು ನಾನು ಸುಮಾರು ವರ್ಷಗಳಿಂದ ಈ ಜಮೀನಿನಲ್ಲಿ ಉಳುಮೆ ಮಾಡ್ತಿದ್ದು ಈ ಬಾರಿಯೂ ಕೂಡ ನಾನೇ ಉಳುಮೆ ಮಾಡಿ ರಾಗಿ ಬೆಳೆಯನ್ನ ಹಾಕಿದ್ದು, ಆದರೆ ಫಸಲು ಕಟಾವಿಗೆ ಬಂದ ಸಮಯದಲ್ಲಿ ಕಿಡಿಗೇಡಿಗಳು ಬೆಂಕಿ ಹಚ್ಚಿದ ಕಾರಣ ಫಸಲು ನಾಶವಾಗಿದೆ. ಇದಕ್ಕೆ ಸಂಬಂಧಪಟ್ಟಂತೆ ಇಂದು ದಂಡಾಧಿಕಾರಿಗಳು ನಮ್ಮ ಜಮೀನಿಗೆ ಭೇಟಿಯನ್ನು ನೀಡಿ ಫಸಲನ್ನು ವೀಕ್ಷಣೆ ಮಾಡಿ ಸ್ಥಳೀಯರ ಹೇಳಿಕೆಯನ್ನು ಪಡೆದಿದ್ದಾರೆ. ಸೂಕ್ತ ದಾಖಲೆಗಳನ್ನು ಪರಿಶೀಲಿಸಿ ನನಗೆ ಆಗಿರುವ ನಷ್ಟಕ್ಕೆ ತಕ್ಕ ಪ್ರತಿಫಲವನ್ನು ಒದಗಿಸಿಕೊಡ್ತಾರೆ ಅಂತ ನಾನು ನಂಬಿದ್ದೇನೆ ಎಂದು ತಿಳಿಸಿದರು. ನಾವು ಸುಮಾರು 30-35 ವರ್ಷದಿಂದ ನನ್ನ ಹೆಸರಲ್ಲಿ ಖಾತೆ ಪಣೆ ಇತ್ತು. ಈ ರೀಸೆಂಟಾಗಿ ಬಂದು ಪುಡುಗಯ್ಯನವರು ರೈಲ್ವೆ ಡಿಪಾರ್ಟ್ಮೆಂಟಲ್ಲಿ ತಹಸೀಲ್ದಾರ್ ಆಗಿದ್ದರು. ಈ ಎಸ್ ಸಿಯವ್ರನ್ನ ಅಡ್ಜಸ್ಟ್ ಮಾಡ್ಕೊಂಡು ಅವರಿಗೆ ಲಂಚ ಇದ್ಬಿಟ್ಟು ಮನೋಜ್ ಅಂತ ಕೇಸ್ವರ್ಕರ್ ಇದ್ದಾರೆ, ಅವ್ರಿಗೆ ಲಂಚ ಕೊಟ್ಬಿಟ್ಟು ನಮ್ಮ ಜಮೀನೆಲ್ಲ ಲಪ್ಟಾಯಿಸ್ಬಿಟ್ಟು ಅವ್ರಿಗೆ ಯಾವುದೇ ಬಾಗ್ಪಟ್ಟಿ ಇಲ್ಲ, ಈಗ ಬಾಗ್ಪಟ್ಟಿ ಅಂತ ಹೇಳಿದ್ರು ಯಾವುದೇ ವಿಭಾಗಪಟ್ಟಿ ಅವ್ರ ಹೆಸರಲ್ಲಿಲ್ಲ. ಆದ್ರೂ ನಮ್ಮ ಜಮೀನನ್ನು ನಾವು ರಾಗಿ ಬೆಳೆ ಬೆಳೆದಿದ್ದೆ, ರಾಗಿ ಬೆಳೆ ಬೆಳೆದು ನಾನು 2022-23ರಲ್ಲಿ ನನ್ನ ಹೆಸರಲ್ಲಿ ಪಣಿ ಇಂಪ್ಲಿಮೆಂಟೇಷನ್ ಇತ್ತು, ಅವರು ಪಣಿ ನನ್ನ ಹೆಸರಲ್ಲಿತ್ತು. ಈಗ ಇದು ಜನವರಿ ಮೇ ಜೂನಲ್ಲಿ ನನ್ನ ಹೆಸರಲ್ಲಿ ಜಮೀನಿತ್ತು. ಜೂನಿಂದ ನಿಮಗೆ ಗೊತ್ತಿಲ್ಲ ಎಲೆಕ್ಷನ್ ಬಂತು ಅಂದ್ಬಿಟ್ಟು ನಾನು ಇದನ್ನಾಗ್ತು. ನನಗೆ ಗೊತ್ತಿಲ್ಲದೇ ನಮ್ಮ ಜಮೀನು ಖಾತೆ ಪಣೆ ಮಾಡ್ಸ್ಕೊಂಡು ನಾನು ಇನ್ನೇ ಹೊಲ ಕಟಾವು ಮಾಡಬೇಕು ಅನ್ನೋಗೆ ಹೋಗಿ ಪೊಲೀಸ್ ಸ್ಟೇಷನ್ಗೆ ಕಂಪ್ಲೇಂಟ್ ಕೊಟ್ಬಿಟ್ಟು ನನ್ನ ಜಮೀನು ನನ್ನ ಹೆಸರಲ್ಲಿ ಐತೆ ದಾಖಲೆ ಅಂತಂದರು. ಅವಾಗ ನಾನು ನೋಡ್ಕೊಂಡು ತಿರ್ಗಾ ಡಿ ಸಿನಲ್ಲಿ ಹೋಗಿ ಇದು ಮಾಡಿಸಿ ಅವ್ರಿಗೆ ಕೇಸ್ ಹಾಕಿ ಅದನ್ನು ಸ್ಟೇ ತಗೊಂಡೆ. ಸ್ಟೇ ತಗೊಂಡ್ಮೇಲೆ ಸ್ಟೇ ತಗೊಂಡು ಗೊತ್ತಿದ್ದಂಗೆ ಇವರು ತಿರ್ಗಾ ಪೊಲೀಸ್ ಕಂಪ್ಲೇಂಟ್ ಕೊಡಿದರು. ಅದನ್ನು ಈಗ ಯಾವುದೇ ಪೊಲೀಸ್ ನೋಡಪ್ಪ ಅವನ ಹೆಸರು ಖಾತೆ ಪಣೆ ಇದೆ, ಇನ್ನು ಯಾವುದೇ ಕಾರಣಕ್ಕೆ ಕಟಾವು ಮಾಡೋಂಗಿಲ್ಲ ಅಂತ ಪೊಲೀಸ್ ಆರಕ್ಷಕ ಪೊಲೀಸ್ ಠಾಣೆಯಲ್ಲಿ ಹೇಳಿದರು. ಆಯಿತು ಸ್ವಾಮಿ ಅಂತ ನಾನು ಅದನ್ನು ಇದು ಮಾಡಿಬಿಟ್ಟು ಹಂಗೆ ಕೈಬಿಟ್ಟೆ ಅದನ್ನು. ಆಮೇಲೆ ಇವರೇನು ಹೇಳ್ಬಿಟ್ರು ತಿರ್ಗಾ ಇವರು ನಾನು ಡಿ ಸಿ ಹಾಕೊಂಡ್ಮೇಲೆ ಡಿ ಸಿ ಸಾಹೇಬ್ರ ಹತ್ರ ಹೋಗ್ಬಿಟ್ಟು ನಾನು ಇದನ್ನು ಹಾಕೊಂಡೆ ಕೇಸ್ ಹಾಕೊಂಡ್ಮೇಲೆ ಕೇಸ್ನಲ್ಲಿ ಅವ್ರು ಡಿ ಸಿ ಸಾಹೇಬ್ರು ನೋಡಿ ಯಾರೋ ಜಮೀನು ಮಾಡಿದ್ರೆ ವರದಿ ಕೊಡಿ ಅಂತಂದರು. ವರದಿನಲ್ಲಿ ಅವರು ರಕ್ಕಪಕ್ಕದವರೆಲ್ಲ ಕರೆಸಿ ನೋಡಿ ಸ್ವಾಮಿ ನಾನೇ ಬಾಡಿಸಿದ್ದು ಅಂತ ಹೇಳಿದೆ. ಅವ್ರು ಜನಮಂದಿಗಳು ಎಲ್ಲ ಬಂದ್ಬಿಟ್ಟು ಅವ್ರ ಕಡೆಗೆ ಹೇಳ್ಬಿಟ್ಟು ಎಲ್ಲ ಇವರೇ ಮಾಡಿ ಅವರು ಸುಮ್ಮನೆ ಇದಾಗಿ ಅಕ್ರಮವಾಗಿ ಬಂದ್ಬಿಟ್ಟು ಎಲ್ಲ ನನಗೆ ವಿರುದ್ಧವಾಗಿ ಜನಮಂದಿಗಳ ಕಡೆ ಹೇಳ್ಬಿಟ್ಟು ಅವ್ರ ಕಡೆ. ಏನೇ ಆಗಲಿ, ದಾಬಸ್ಪೇಟೆ ಸುತ್ತಮುತ್ತ ಜಮೀನು ಬೆಲೆ ಗಗನಕ್ಕೇರಿದ್ದು ಇಂಚಿಂಚು ಜಾಗವೂ ಕೂಡ ಚಿನ್ನದ ಬೆಳೆಯಾಗಿ ಪರಿವರ್ತನೆಯಾಗಿ ನಕಲಿ ದಾಖಲಾತಿಗಳನ್ನು ಸೃಷ್ಟಿಸಿ ಮಾರಾಟ ಮಾಡಲು ಮಧ್ಯವರ್ತಿಗಳ ಹಾವಳಿ ಹೆಚ್ಚಾಗಿದೆ. ಸಂಬಂಧಪಟ್ಟವರು ಸೂಕ್ತ ದಾಖಲಾತಿಯನ್ನು ಪರಿಶೀಲಿಸಿ ರಿಜಿಸ್ಟರ್ ಮಾಡಿದರೆ ಇಂತಹ ತೊಂದರೆಗಳು ಮರುಕಳಿಸುವುದಿಲ್ಲ. ತಗಿಕುಪ್ಪೆ ಶ್ರೀಧರ್, ಅಮೋಕ್ ಟಿವಿ, ದಾಬಸ್ಪೇಟೆ. ರಾಯಚೂರು ಜಿಲ್ಲೆ ಮಾನ್ವಿ ಪಟ್ಟಣದಲ್ಲಿ ಸಂವಿಧಾನ ಪೀಠಿಕೆ ಮತ್ತು ಘೋಷಣೆಗಳನ್ನು ಹೇಳುವುದರ ಮೂಲಕ ಬಹಳ ಅದ್ದೂರಿಯಾಗಿ ಸಂವಿಧಾನ ಜಾಗೃತಿ ಜಾಥಾವನ್ನ ಸ್ವಾಗತಿಸಲಾಯಿತು. ಜಿಲ್ಲಾ ಪಂಚಾಯತ್ ಸಮಾಜ ಕಲ್ಯಾಣ ಇಲಾಖೆ ಆಯೋಜಿಸಲಾಗಿದ್ದ ಜಾಥಾ ಕಾರ್ಯಕ್ರಮದಲ್ಲಿ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಪುತಳಿ ಹಾಗೂ ಸಂವಿಧಾನ ಪೀಠಿಕೆಗೆ ಪೂಜೆ ಸಲ್ಲಿಸಿ ಸಂವಿಧಾನ ಪೀಠಿಕೆ ವಾಚನ ಮಾಡಲಾಯಿತು. ಸಂವಿಧಾನದ ವೈಶಿಷ್ಟ್ಯತೆ, ಘನತೆ ಹಾಗೂ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಅವರ ಕುರಿತು ಉಪನ್ಯಾಸವನ್ನ ನೀಡಲಾಯಿತು. ಇಂಡಿ ತಾಲೂಕಿನಲ್ಲಿ CL2 ಲೈಸೆನ್ಸ್ ಪಡೆದಿರುವ ಬಾರ್ಗಳು ಹಗಲು ದರೋಡೆಗೆ ಇಳಿದಿದ್ದು MRP ದರಕ್ಕಿಂತ 10-20 ರೂಪಾಯಿ ಹೆಚ್ಚಿನ ಬೆಲೆಗೆ ಮದ್ಯ ಮಾರಾಟ ಮಾಡಲಾಗುತ್ತಿದೆ.
ರೋಹಿಣಿ ವೈನ್ಸ್ ಇಂಡಿ, ಬಿಕೆಜಿ ವೈನ್ ಶಾಪ್, ಜಲಕಿ, ಸಾಯಿನಾಥ ವೈನ್ ಮಾರ್ಟ್ ಇವು ವಿಜಯಪುರ ಜಿಲ್ಲೆಯ ಇಂಡಿ ತಾಲೂಕಿನಲ್ಲಿರುವ CL2 ಮದ್ಯದ ಅಂಗಡಿಗಳು. ಇಲ್ಲಿ ನಿಗದಿತ ದರಕ್ಕಿಂತ ಹೆಚ್ಚಿನ ದರಕ್ಕೆ ಮದ್ಯ ಮಾರಾಟವನ್ನು ಮಾಡಲಾಗ್ತಿದ್ದು ಮದ್ಯ ಪ್ರಿಯರ ಜೇಬಿಗೆ ನಿತ್ಯ ಕತ್ತರಿ ಬೀಳ್ತಿದೆ. ಹಾಗೂ ಅಬಕಾರಿ ಅಧಿಕಾರಿಗಳು ರಾಜ್ಯ ಸರ್ಕಾರದ ಬೊಕ್ಕಸಕ್ಕೆ ಕೊಕ್ಕೆ ಹಾಕಿದ್ದು ಅಧಿಕಾರಿಗಳಿಗೆ ಕಮಿಷನ್ ಹೋಗ್ತಿದೆಯಾ ಎಂಬ ಪ್ರಶ್ನೆಗಳು ಇಲ್ಲಿ ಮೇಲ್ನೋಟಕ್ಕೆ ನೋಡಬಹುದು. ಹಾಗೂ ಮದ್ಯದ ಅಂಗಡಿ ಹತ್ತಿರ ಮದ್ಯ ಸೇವನೆಗೆ ಅವಕಾಶವನ್ನು ನೀಡಿ ಅಬಕಾರಿ ನಿಯಮ ಕಾಯ್ದೆ ಉಲ್ಲಂಘನೆ ಮಾಡಿರುತ್ತಾರೆ. ಇದು ಶ್ಯಾಮುಬಿ ಗುತ್ತಿದಾರವ್ರದ್ದೇನ್ರಿ? ಅದು ಮತ್ತೆ CL2 ಅದಲ್ರಿ, ಮತ್ತೆ ಬೋರ್ಡ್ ಗೌರ್ಮೆಂಟ್ ಯಾಕೆ ಹಾಕಿಲ್ಲ? ರೇಟ್ ಬೋರ್ಡ್ ಹಾಕಿಲ್ಲ ಇಲ್ಲಿ. ನೀವೇನು ಕೆಲಸ ಮಾಡೋರಿ ಇಲ್ಲಿ? ಎರಡು ತೊತ್ತರಿ MRP ಬಿಟ್ಟು ಹೆಚ್ಚಿಗೆ ರೀ? ಹತ್ತು ರೂಪಾಯಿ ತಗೋ, ರೂಲ್ಸ್ ಐತ್ರಿ. CL2 ಮದ್ಯದ ಅಂಗಡಿಯ ಲೈಸೆನ್ಸ್ ಹೊಂದಿರುವವರು MRP ಬೆಲೆಗಿಂತ ಹೆಚ್ಚಿನ ಬೆಲೆಗೆ ಮದ್ಯ ಮಾರಾಟವನ್ನು ಮಾಡಿದರೆ, ಗ್ರಾಹಕರಿಗೆ ರಸೀದಿಯನ್ನು ನೀಡದಿದ್ದರೆ ಮತ್ತು ಮದ್ಯದ ಅಂಗಡಿ ಹತ್ತಿರ ಮದ್ಯ ಸೇವನೆಗೆ ಅವಕಾಶವನ್ನು ನೀಡಿ ಕಾನೂನು ಉಲ್ಲಂಘನೆ ಮಾಡಿದಲ್ಲಿ ಕರ್ನಾಟಕ ಅಬಕಾರಿ ಕಾಯ್ದೆ 1965 ಸೆಕ್ಷನ್ 29 ಪ್ರಕಾರ ಮದ್ಯದ ಅಂಗಡಿಯ ಲೈಸೆನ್ಸ್ನ ಸಸ್ಪೆಂಡ್ ಮಾಡಬಹುದು ಅಥವಾ ರದ್ದುಗೊಳಿಸಬಹುದು. ತುಕಾರಾಂ, ಅಮೋಕ್ ಟಿವಿ, ಇಂಡಿ. ಕರ್ನಾಟಕ ಕೇರಳ ಗಡಿ ಭಾಗದಲ್ಲಿ ಒಂಟಿ ಸಲಗವೊಂದು ಪ್ರವಾಸಿಗರಿಬ್ಬರ ಮೇಲೆ ಮಾರಣಾಂತಿಕ ದಾಳಿಗೆ ಮುಂದಾಗಿದ್ದು ಅದೃಷ್ಟವಶಾತ್ ಪ್ರಯಾಣಿಕರಿಬ್ಬರು ಪಾರಾಗಿರುವ ಘಟನೆ ನಡೆದಿದೆ. ಚಾಮರಾಜನಗರ ಜಿಲ್ಲೆಯ ಬಂಡೀಪುರ ರಾಷ್ಟ್ರೀಯ ಉದ್ಯಾನವನ ಹಾಗೂ ಹುಲಿ ಸಂರಕ್ಷಿತ ಪ್ರದೇಶದ ಮೂಲಕ ಕೇರಳದ ವೈನಾಡಿಗೆ ಹೋಗುವ ಮಾರ್ಗ ಮಧ್ಯೆ ಮುತ್ತುಂಗ ಬಳಿ ಒಂಟಿ ಸಲಗವೊಂದು ಪ್ರವಾಸಿಗರಿಬ್ಬರ ಮೇಲೆ ಮಾರಣಾಂತಿಕ ದಾಳಿಗೆ ಮುಂದಾಗಿತ್ತು. ಪ್ರವಾಸಿಗರಿಬ್ಬರು ಕಾಡಿನ ಬದಿಯಲ್ಲಿ ನಿಂತು ಕಾಡಾನೆಯೊಂದಿಗೆ ಸೆಲ್ಫಿಗೆ ಮುಂದಾದಾಗ ಇದರಿಂದ ಕೆರಳಿದ ಕಾಡಾನೆಯೊಂದು ದಾಳಿಗೆ ಮುನ್ನುಗ್ಗಿದೆ. ಕೂದಲೆಳೆ ಅಂತರದಲ್ಲಿ ಪ್ರವಾಸಿಗರು ಪ್ರಾಣಾಪಾಯದಿಂದ ಪಾರಾಗಿದ್ದಾರೆ. ಪ್ರವಾಸಿಗರ ಹುಚ್ಚು ಪ್ರಯತ್ನಕ್ಕೆ ಅರಣ್ಯಾಧಿಕಾರಿಗಳು ಕ್ರಮ ವಹಿಸಬೇಕಾಗಿದೆ. ಗುಬ್ಬಿ ಪಟ್ಟಣ ಪ್ರವಾಸಿ ಮಂದಿರದಲ್ಲಿ ಪತ್ರಿಕಾಗೋಷ್ಠಿ ಹಮ್ಮಿಕೊಂಡಿದ್ದು, ತುಮಕೂರು ಲೋಕಸಭಾ ಚುನಾವಣೆಯಲ್ಲಿ ಕಾಂಗ್ರೆಸ್ ಪಕ್ಷದಿಂದ ಮುರಳೀಧರ್ ಹಲಪರ್ ಅವರಿಗೆ ಟಿಕೆಟ್ ಕೊಡಬೇಕೆಂದು ಒತ್ತಾಯ ಮಾಡಿದ್ದಾರೆ. ಪಕ್ಷಕ್ಕೆ ಬದಲಾವಣೆಯಾಗುವ ಬಿಜೆಪಿ ಪಕ್ಷದಲ್ಲಿರುವ ಮುದ್ದಾ ಹನುಮೇಗೌಡರು ಕಾಂಗ್ರೆಸ್ ಪಕ್ಷಕ್ಕೆ ಬಂದು ಕಾಂಗ್ರೆಸ್ ಪಕ್ಷದಿಂದ ಟಿಕೆಟ್ ಅನ್ನು ಪಡೆದ್ರೆ ನಾವು ಅವರನ್ನ ಸೋಲಿಸುತ್ತೇವೆ. ಮುರಳೀಧರ್ ಹಾಲಪ್ಪನವರು ನಿಷ್ಠೆಯಿಂದ ಕೆಲಸವನ್ನ ಮಾಡುತ್ತಿದ್ದು ಕಾಂಗ್ರೆಸ್ ಪಕ್ಷಕ್ಕಾಗಿ ದುಡಿಯುತ್ತಿದ್ದಾರೆ. ಅಂತಹವರನ್ನ ಪಕ್ಷದ ಮುಖಂಡರು ಗೌರವಿಸಬೇಕು. ಅವರದೇ ಆದಂತಹ ದೊಡ್ಡ ಅಭಿಮಾನಿ ಬಳಗವಿದ್ದು ಅಂಥವರಿಗೆ ಟಿಕೆಟ್ ಅನ್ನು ನೀಡಿದರೆ ಖಂಡಿತವಾಗಿಯೂ ಗೆಲುವು ಪಡೆಯುತ್ತಾರೆ. ಇಲ್ಲದೆ ಹೋದರೆ ಕಾಂಗ್ರೆಸ್ ಪಕ್ಷ ಸೋಲು ಅನುಭವಿಸಬೇಕಾಗ್ತದೆ ಅಂತ ಎಚ್ಚರಿಕೆಯನ್ನ ನೀಡಿದರು. ಸ್ಟಿಲ್ ಈಸ್ ಇನ್ ಬಿಜೆಪಿ ಅಂದ್ರೆ ನಮ್ಮ ಡಿಸ್ಟ್ರಿಕ್ಟ್ ಮಿನಿಸ್ಟರ್ಸ್ಗಳು ಯಾರು, ಪರಮೇಶ್ವರ್ ಇರ್ಬೋದು, ಇಲ್ಲ ರಾಜಣ್ಣ ಇರ್ಬೋದು, ಇಲ್ಲ ನಮ್ಮ ವಾಸಣ್ಣ ಇರ್ಬೋದು, ಇನ್ನೊಬ್ರು ಇರ್ಬೋದು, ಅಂದ್ರೆ ಇವ್ರು ಬಿಜೆಪಿನಲ್ಲಿ ಇಟ್ಕೊಂಡು ನಾವು ಮುದ್ದೆ ಕೊಟ್ಟಿವಿ, ಟಿಕೆಟ್ ಕೊಡ್ತೀವಿ ಅನ್ನೋದು ಅದು ಆಭಾಸ. ದಯವಿಟ್ಟು ಆ ಹೇಳಿಕೆಗಳನ್ನ ನಾವು ಮುಂಚೂಣಿದಲ್ಲಿರ್ತಕ್ಕಂಥ ಮಿನಿಸ್ಟರ್ಸ್ ಆಗ್ಲಿ, ಇಲ್ಲ MLAಗಳಾಗ್ಲಿ, ಜನಪ್ರತಿನಿಧಿಗಳು ಏನಿದ್ದಾರೆ, ಆ ಹೇಳಿಕೆಗಳನ್ನ ಕೊಡಬಾರ್ದು. ಫಸ್ಟ್ ಲೆಟ್ ಹಿಮ್ ಕಮ್ ಟು ದವರ್ ಪಾರ್ಟಿ, ಲೆಟ್ ಹಿಮ್ ವರ್ಕ್ ಫಾರ್ ದಿ ಪಾರ್ಟಿ, ದೆನ್ ಹಿ ಶುಡ್ ಸ್ಟಾರ್ಟ್ ಫಾರ್ ಸೀಟ್. ಗುಬ್ಬಿ ತಾಲೂಕಿನಲ್ಲಿ ಭಾರತ ಸಂವಿಧಾನ ಜಾಗೃತಿ ಜಾಥಾ ಕಾರ್ಯಕ್ರಮವನ್ನು 8 ರಿಂದ 12 ರವರೆಗೆ ಹಮ್ಮಿಕೊಳ್ಳಲಾಗಿದೆ ಅಂತ ಸಭೆಯಲ್ಲಿ ತಿಳಿಸಲಾಗಿದೆ. ಮಟ್ಟದ ಅಧಿಕಾರಿಗಳನ್ನು ನೋಡಲ್ ಅಧಿಕಾರಿಗಳನ್ನಾಗಿ ಪಂಚಾಯತ್ಗಳಿಗೆ ನೇಮಿಸಲಾಗಿದ್ದು ಪ್ರತಿನಿತ್ಯವೂ 7 ಪಂಚಾಯತ್ಗಳಿಗೆ ಜಾಥಾ ತೆರಳಲು ಸಮಯ ನಿಗದಿ ಮಾಡಿದ್ದು ಕೊನೆಯ ದಿನದಂದು 5 ಪಂಚಾಯತ್ಗೆ ಬರಲಿದ್ದು ಆಯಾ ಗ್ರಾಮ ಪಂಚಾಯತಿಗಳಲ್ಲಿ ತಮ್ಮ ಶಕ್ತಿಯನುಸಾರ ಜಾಗೃತಿ ಜಾಥಾ ಅಭಿಯಾನಕ್ಕೆ ಅದ್ದೂರಿ ಸ್ವಾಗತ ಕೋರುವ ಜೊತೆಗೆ ಸಂವಿಧಾನದ ಪೀಠಿಕೆಯನ್ನು ನೆನಪಿಸುವ ಕಾರ್ಯವನ್ನು ಮಾಡಲು ಶಾಲಾ ಮಕ್ಕಳು, ಸಂಘ ಸಂಸ್ಥೆಗಳು, ಜನಪ್ರತಿನಿಧಿಗಳು, ಅಧಿಕಾರಿಗಳು ಒಟ್ಟಾಗಿ ಸೇರಿ ಜಿಲ್ಲೆಗೆ ಪ್ರಥಮ ಸ್ಥಾನವನ್ನು ತರುವ ನಿಟ್ಟಿನಲ್ಲಿ ಪ್ರಯತ್ನ ಮಾಡುವಂತೆ ಸಭೆಯಲ್ಲಿ ಚರ್ಚಿಸಲಾಯಿತು. ತಹಶೀಲ್ದಾರ್ ಬಿ ಆರತಿ ಮಾತನಾಡಿ,
ಸಂವಿಧಾನ ಜಾಗೃತಿ ಜಾಥಾ ಕಾರ್ಯಕ್ರಮವನ್ನು ತಾಲೂಕು ಮಟ್ಟದಲ್ಲಿ ಅನುಷ್ಠಾನಗೊಳಿಸುವ ನಿಟ್ಟಿನಲ್ಲಿ ಜಾಥಾ ರಥಯಾತ್ರೆಯನ್ನು ತಾಲೂಕಿನ ಎಲ್ಲ ಗ್ರಾಮ ಪಂಚಾಯಿತಿಗಳಲ್ಲಿ ಹಮ್ಮಿಕೊಳ್ಳಲಾಗಿದೆ. ಫೆಬ್ರವರಿ 8ರಂದು ಪಟ್ಟಣಕ್ಕೆ ರಥಯಾತ್ರೆ ಆಗಮಿಸಿದ ಸಂದರ್ಭದಲ್ಲಿ ಅಭೂತಪೂರ್ವ ಸ್ವಾಗತ ಕೋರುವ ಸಂದರ್ಭದಲ್ಲಿ ಕ್ಷೇತ್ರದ ಶಾಸಕರು ಸಂಸದರ ಉಪಸ್ಥಿತಿಯಲ್ಲಿ ತಾಲೂಕಿನೆಲ್ಲೆಡೆ ಸಂಚಾರ ಮಾಡಲು ಚಾಲನೆ ನೀಡಲು ಈಗಾಗಲೇ ವ್ಯವಸ್ಥೆ ಮಾಡಿಕೊಳ್ಳಲಾಗಿದೆ ಅಂತ ತಿಳಿಸಿದರು. ಇನ್ನು ಈ ಸಭೆಯಲ್ಲಿ ಸಮಾಜ ಕಲ್ಯಾಣ ಇಲಾಖೆ ಸಹಾಯಕ ನಿರ್ದೇಶಕಿ ವೀಣಾ, ವಿವಿಧ ಸಂಘ ಸಂಸ್ಥೆಗಳ ಪದಾಧಿಕಾರಿಗಳು, ವಿವಿಧ ಪಕ್ಷದ ನಾಯಕರು ಉಪಸ್ಥಿತರಿದ್ದರು. ಪ್ರಸನ್ನ ದೊಡ್ಗುಣಿ, ಅಮೋಕ್ ಟಿವಿ, ಗುಬ್ಬಿ. ಚಿಂತಾಮಣಿ ತಾಲೂಕಿನ ಉಪ್ಪಾರಪೇಟೆ ಪಂಚಾಯಿತಿ ವ್ಯಾಪ್ತಿಯಲ್ಲಿ ಒಂದೇ ರಾತ್ರಿಯಲ್ಲಿ 15 ಬೋರ್ವೆಲ್ಗಳು ಕೇಬಲ್ ವೈರ್ ಕತ್ತರಿಸಿದ್ದು ರೈತರು ಬೆಚ್ಚಿ ಬೀಳಿಸುವಂತಾಗಿದೆ. ಕೇಬಲ್ ಕಳ್ಳರನ್ನ ಕೂಡಲೇ ಬಂಧಿಸಬೇಕೆಂದು ಗ್ರಾಮಸ್ಥರು ಪೊಲೀಸರಲ್ಲಿ ಮನವಿ ಮಾಡಿದ್ದಾರೆ. ಚಿಂತಾಮಣಿ ತಾಲೂಕಿನ ಉಪ್ಪಾರಪೇಟೆ ಮತ್ತು ರಾಯಪಲ್ಲಿ ಸುತ್ತಮುತ್ತಲಿನ ಗ್ರಾಮಗಳಲ್ಲಿ ಕಳೆದ ರಾತ್ರಿ 15 ಕೊಳವೆ ಬಾವಿಗಳಲ್ಲಿ ಕಳ್ಳರು ಕೇಬಲ್ ಕತ್ತರಿಸಿದ್ದು ರೈತರು ಆತಂಕಕ್ಕೆ ಒಳಗಾಗಿದ್ದಾರೆ. ಇನ್ನು ಈ ವೇಳೆ ಗ್ರಾಮಾಂತರ ಪೊಲೀಸ್ ಠಾಣೆ ಸಬ್ಇನ್ಸ್ಪೆಕ್ಟರ್ ಮಮತಾರ್ ಅವರು ಭೇಟಿ ಮಾಡಿ ಸ್ಥಳ ಪರಿಶೀಲನೆ ನಡೆಸಿದ್ದಾರೆ. ಇನ್ನು ಒಂದೇ ದಿನ 15 ಕೊಳವೆ ಬಾವಿಗಳಲ್ಲಿ ಕೇಬಲ್ ಕಳ್ಳತನವಾಗಿದ್ದರಿಂದ ರೈತರಿಗೆ ರಕ್ಷಣೆ ಇಲ್ಲದಂತಾಗಿದ್ದು ರಾತ್ರಿ ವೇಳೆ ಪೊಲೀಸರ ಗಸ್ತು ಕಾರ್ಯ ಇಲ್ಲದೇ ಇರುವುದೇ ಘಟನೆಗೆ ನೇರ ಕಾರಣವೆಂದು ರೈತರು ಆರೋಪಿಸಿದ್ದಾರೆ. ಈ ಮಧ್ಯದಲ್ಲಿ ಗ್ಯಾಪ್ ಇತ್ತು, ಈಗ ಮತ್ತೆ ಸ್ಟಾರ್ಟ್ ಆಗಿದೆ ಇಂಥ ಘಟನೆ ನಡೆಯೋದಕ್ಕೆ. ಆದರೆ ಇದಕ್ಕೆಲ್ಲ ಕಾರಣ ಏನಂದರೆ ಈ ಪೊಲೀಸ್ ಇಲಾಖೆಯಲ್ಲಿ ಸಿಬ್ಬಂದಿ ಕೊರತೆ ಇರಬೇಕಾಗಿ ಎದ್ದು ಕಾಣ್ತಾ ಇದೆ. ಆದರೆ ಇದನ್ನು ಸಿಬ್ಬಂದಿನ ಒಂದು ನೇಮಿಸಕ್ಕೆ ಸರ್ಕಾರ ಒಂದು ಕ್ರಮ ತಗೊಳ್ಬೇಕು. ಸಿಬ್ಬಂದಿ ಇಲ್ಲದ ಹೋದ್ರೆ ಯಾರೂ ಏನು ಮಾಡೋಕ್ಕಾಗೋದಿಲ್ಲ. ಸಿಬ್ಬಂದಿ ಇದ್ದರೆ ಗಸ್ತು ತಿರುಗ್ತಾ ಇರ್ತಾರೆ, ಏನು ಸಿಬ್ಬಂದಿ ಇಲ್ಲದ ಹೋದ್ರೆ ಎಲ್ಲಿ ತಿರುಗ್ತಾರೆ, ಗಸ್ತು ತಿರುಗೋಕ್ಕಲ್ಲ, ಏನಾಗಲ್ಲ. ಸರ್, ನನ್ನ ಹೆಸರು ಶ್ರೀನಾರಾಯಣ ಸ್ವಾಮಿ. ಉಪ್ಪರಪೇಟೆ ಸರ್ವೆ ನಂಬರು 1/30. ಸರ್, ನಂದು ರಾಯಪ್ಪನಹಳ್ಳಿ ಶ್ರೀನಾರಾಯಣ ಸ್ವಾಮಿ. 37/3 ಸರ್ವೆ ನಂಬರ್ನಲ್ಲಿ ಬೋರ್ ಐತೆ. ಆ ಬೋರಲ್ಲಿ ಯುವಕ್ಕೆ 2 ಸಲ ಕೇಬಲ್ ಕಟ್ ಮಾಡ್ಕೊಂಡು ಹೋಗಿದ್ದಾರೆ. ಒಂದು 100 ಮೀಟ್ರು ಮೇಲೆ ಇರ್ತದೆ, ಮೇಲೇನೆ ಹಾಕಿದ್ದು ನಾವು ಕಟ್ ಮಾಡ್ಕೊಂಡು ಹೋಗ್ತಾರೆ. ನಮ್ಮೂರಿಗೆ ಪೊಲೀಸ್ನವರು ಬರ್ತಾರೆ. ಅದು ಹಗಲೊತ್ತಿನಲ್ಲಿ 1-2 ಗಂಟೆಯಲ್ಲಿ ಬಂದುಬಿಟ್ಟು ಯಾರನ್ನ ಗೋಲಿ ಆಡ್ತಾ, ಹಾಂ, ಮಧ್ಯಾಹ್ನ ಗೋಲಿ ಆಡ್ತಾ ಇದ್ದಾರ, ಯಾರನ್ನ ಜ್ಯೂಜ್ ನಡೀತಾ ಇಲ್ಲ ಕೇಳ್ತಾರೆ. ಯಾವುದು ಅದು ಅಂಥದ್ದೇನು ಇಲ್ಲ ನಮ್ಮೂರಲ್ಲಿ. ರಾತ್ರಿ ವೇಳೆ ಮೋಟ್ರ್ಗಳ ಹತ್ರ ಬಂದು ಕೇಬಲ್ ಕಟ್ಕೊಂಡ್ಕೊಂಡು ಹೋದರೆ ಯಾರೂ ಬರೋದಿಲ್ಲ, ತಡೆದು ನೋಡೋದಿಲ್ಲ. 100 ಮೀಟ್ರ್ ಮೇಲೆ ಕಟ್ ಮಾಡ್ಕೊಂಡೋಗಿದ್ದಾರೆ ಸರ್. ರಾತ್ರಿ ಬರ್ತಾರೆ ಪೊಲೀಸ್? ರಾತ್ರಿ ಬರಲ್ಲ ಸರ್, ಬೆಳಗ್ಗೆ 4 ಗಂಟೆಗೋ 3 ಗಂಟೆ ಹಗಲೊತ್ತಿನಲ್ಲಿ ಬರ್ತಾರೆ, ಏನೋ ಕೇಳ್ತಾರೆ, ಹೊರಟೋಗ್ತಾರೆ ಅಷ್ಟೇ. ಅದಕ್ಕೋಸ್ಕರ ನೀವೇನೋ ನೋಡಿ ಈ ಕಡೆ ಗೆಸ್ಟು ಮಾಡೋದಂಗೆ ಒಂದು. ಇನ್ನು ಉಪ್ಪಾರಪೇಟೆ ಗ್ರಾಮ ಪಂಚಾಯತಿಯ ಸರ್ಕಾರಿ ಕೊಳವೆ ಬಾವಿಯಲ್ಲೂ ಕೇಬಲ್ ಕಳ್ಳತನವಾಗಿದ್ದು ಗ್ರಾಮಕ್ಕೆ ನೀರು ಸರಬರಾಜು ಮಾಡಲು ಕಷ್ಟವಾಗಿದೆ. ಇನ್ನಾದರೂ ಪೊಲೀಸರು ಎಚ್ಚೆತ್ತು ಕೇಬಲ್ ಕಳ್ಳರನ್ನ ಬಂಧಿಸುವಂತೆ ಗ್ರಾಮದ ರೈತರು ಒತ್ತಾಯಿಸಿದ್ದಾರೆ. ವೆಂಕಟ ಚಲಪತಿ, ಅಮೋಕ್ ಟಿವಿ, ಚಿಂತಾಮಣಿ. ಕಾವೇರಿ ನೀರನ್ನು ತಮಿಳುನಾಡಿಗೆ ಹರಿಸುತ್ತಿರುವ ಕ್ರಮವನ್ನು ಖಂಡಿಸಿ ಕರ್ನಾಟಕ ಸೇನಾಪಡೆ ಕಾರ್ಯಕರ್ತರು ಚಾಮರಾಜನಗರದಲ್ಲಿ 150ನೇ ದಿನ ವಿನೂತನವಾಗಿ ಪ್ರತಿಭಟನೆ ನಡೆಸಿದರು.
49 ದಿನಗಳಿಂದಲೂ ನಿರಂತರವಾಗಿ ಪ್ರತಿಭಟಿಸುತ್ತಿರುವ ಕಾರ್ಯಕರ್ತರು ಇಂದು ಕೂಡ ಕರ್ನಾಟಕ ಸೇನಾಪಡೆ ಅಧ್ಯಕ್ಷ ಶ್ರೀನಿವಾಸ್ ಗೌಡ ಅವರ ನೇತೃತ್ವದಲ್ಲಿ ನಗರದ ಭುವನೇಶ್ವರಿ ವೃತ್ತದಲ್ಲಿ ಹೆದ್ದಾರಿ ಸಂಚಾರವನ್ನು ತಡೆದು ಕರ್ಪೂರ ಹಚ್ಚಿ ಬೂದುಗುಂಬಳ ಹೊಡೆಯುವ ಮೂಲಕ ವಿನೂತನವಾಗಿ ಪ್ರತಿಭಟಿಸಿದರು. ಶ್ರೀನಿವಾಸ್ ಗೌಡ ಮಾತನಾಡಿ, ಕೇಂದ್ರ ಸರ್ಕಾರ, ರಾಜ್ಯ ಸರ್ಕಾರ, ತಮಿಳುನಾಡು ಸರ್ಕಾರ ಹಾಗೂ ಕಾವೇರಿ ನಿರ್ವಹಣಾ ಮಂಡಳಿ ವಿರುದ್ಧ ತಮ್ಮ ಆಕ್ರೋಶವನ್ನು ವ್ಯಕ್ತಪಡಿಸಿದರು. ಚಾಮರಾಜನಗರದಲ್ಲಿ ಬಹುಶಃ ಇತಿಹಾಸದಲ್ಲೇ ಸತತವಾಗಿ 150ನೇ ದಿನ ಹೋರಾಟವನ್ನು ಕನ್ನಡಪರ ಸಂಘಟನೆಗಳು ಮಾಡ್ತಾ ಇದೆ. ಇವತ್ತು ವಿಶಿಷ್ಟವಾಗಿ ರಾಷ್ಟ್ರೀಯ ದಾರಿಯನ್ನು ತಡೆದು ಮೂಲಗುಂಬಳಕಾಯನ ಹಿಡ್ಕೊಂಡು ಏನು ಕಾವೇರಿ ಭೂತ, ಕಾವೇರಿ ದರಿದ್ರ ಈ ರಾಜ್ಯದಿಂದ ತೊಲಗಬೇಕು, ಏನು ಕಾವೇರಿ ನಿರ್ಮಾಣ ಮಂಡಳಿಗೆ ಆ ಜನರೇ ತಮಿಳ್ನಾಡು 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 ಅಂತಕ್ಕಂಥ ಭೂತ ಹಿಡ್ಕೊಂಡಿದೆ, ಆ ಭೂತ ತೊಲಗಬೇಕು. ಮುಂದಕ್ಕಾದ್ರೂ ಕಾವೇರಿ ನಿರ್ವಹಣ ಮಂಡಳಿಯವರು ತೀರ್ಪನ್ನು ಕೊಡ್ತಕ್ಕಂಥ ಸಂದರ್ಭದಲ್ಲಿ ರಾಜ್ಯದ ಪರ ಕರ್ನಾಟಕದ ಪರ ಕೊಡಬೇಕು ಅಂತೇಳಿ ಒತ್ತಾಯವನ್ನು ಮಾಡ್ತಾ ಭೂತಾಯಿ ನಾವು ಇವತ್ತು ಹೊಡೆದಿದ್ದೀವಿ. ಜೊತೆಗೆ ರಾಜ್ಯ ಸರ್ಕಾರಕ್ಕೆ ಒಂದು ರೀತಿ ತಮಿಳ್ನಾಡು ಭೂತ ಹಿಡ್ಕೊಂಡಿದೆ, ಆ ರಾಜ್ಯ ಸರ್ಕಾರಕ್ಕೂ ತಮಿಳ್ನಾಡು ಭೂತ ತೊಲಗಿ ನಮ್ಮ ರಾಜ್ಯದ ಪರವಾಗಿ ಜನಗಳಿಗೆ. ರಾಜ್ಯ ಸರ್ಕಾರ ತಮಿಳುನಾಡಿಗೆ ನೀರು ಬಿಡುತ್ತಿರುವುದು ಅತ್ಯಂತ ನಾಚಿಕೆಗೇಡಿನ ಸಂಗತಿ. ಕೇಂದ್ರ ಸರ್ಕಾರ ಒಕ್ಕೂಟದ ವ್ಯವಸ್ಥೆಯ ಮೇಲೆ ಗೌರವ ಇದ್ರೆ ಎರಡು ರಾಜ್ಯಗಳನ್ನು ಕರೆದು ಮಾತನಾಡುವ ಮೂಲಕ ಮಧ್ಯಪ್ರವೇಶ ಮಾಡಿ ರಾಜ್ಯದ ಜನತೆಗೆ ನ್ಯಾಯ ಒದಗಿಸುವಂತಹ ಕೆಲಸ ಮಾಡಬೇಕು ಹೀಗೆಂದು ಒತ್ತಾಯಿಸಿದರು. ಎಲ್ಲಿಯವರೆಗೂ ನೀವು ಕಾವೇರಿ ನೀರನ್ನು ತಮಿಳುನಾಡಿಗೆ ಹರಿಸುವುದನ್ನು ನಿಲ್ಲಿಸುವುದಿಲ್ಲವೋ ಅಲ್ಲಿಯವರೆಗೂ ಉಗ್ರವಾದ ಹೋರಾಟವನ್ನು ಮಾಡ್ತೀವಿ ಅಂತ ಎಚ್ಚರಿಸಿದರು. ಶಿವಕುಮಾರ್, ಅಮೋಕ್ ಟಿವಿ, ಚಾಮರಾಜನಗರ. ಬೈಲಹೊಂಗಲ ಪಟ್ಟಣದ ಪುರಸಭೆ ವ್ಯಾಪ್ತಿಯಲ್ಲಿ ಬರುವ ಹೋಟೆಲ್ ಮತ್ತು ಬಾರ್ ಮತ್ತು ರೆಸ್ಟೋರೆಂಟ್ಗೆ ಪುರಸಭೆ ಮುಖ್ಯಾಧಿಕಾರಿ ವೀರೇಶ್ ಹಸಬಿ ನೇತೃತ್ವದಲ್ಲಿ ದಿಢೀರ್ ಭೇಟಿ ನಡೆಸಿದ್ದು ಸಾರ್ವಜನಿಕ ಆರೋಗ್ಯ ಹಿತದೃಷ್ಟಿಯಿಂದ ಸ್ವಚ್ಛತೆ ಬಗ್ಗೆ ಪರಿಶೀಲನೆ ಮಾಡಿ ನ್ಯೂನತೆಗಳನ್ನು ಸರಿಪಡಿಸಿಕೊಳ್ಳುವ ಬಗ್ಗೆ ತಿಳುವಳಿಕೆ ನೀಡಿ ದಂಡ ವಿಧಿಸಲಾಯಿತು. ವ್ಯಾಪ್ತಿಯ ಹೋಟೆಲ್ ಹಾಗೂ ಬಾರ್ ಮತ್ತು ರೆಸ್ಟೋರೆಂಟ್ಗೆ ದಿಢೀರ್ ಭೇಟಿ ನಡೆಸಿದ್ದು ಪ್ಲಾಸ್ಟಿಕ್ ವಸ್ತುಗಳನ್ನು ಜಪ್ತಿ ಮಾಡಿ ದಂಡ ವಿಧಿಸಿ ವ್ಯಾಪಾರ ಪರವಾನಗಿ ಪಡೆಯುತ್ತಿರುವ ಅಂಗಡಿ ಮಾಲೀಕರಿಗೆ ನೋಟಿಸ್ ನೀಡಿ ವ್ಯಾಪಾರ ಪರವಾನಗಿ ಪಡೆಯಲು ಸೂಚಿಸಲಾಯಿತು. ಪುರಸಭೆಯಿಂದ ಸರ್ಕಾರದ ಸುತ್ತೋಲೆ ಅನುಸಾರ ಕಡ್ಡಾಯವಾಗಿ ಕನ್ನಡ ಫಲಕ ಅಳವಡಿಸಿಕೊಳ್ಳುವ ಬಗ್ಗೆ ಸೂಚನೆ ನೀಡಿದರು. ಕನ್ನಡ ಫಲಕ ಅನುಷ್ಠಾನ ನಿಯಮ ಪಾಲಿಸಿದ ಅಂಗಡಿಗಳಿಗೆ ನಿರ್ದಾಕ್ಷಿಣ್ಯವಾಗಿ ನಿಯಮಾನುಸಾರ ಕ್ರಮ ಜರುಗಿಸಲಾಗುವುದು ಅಂತ ತಿಳುವಳಿಕೆ ನೀಡಲಾಯಿತು. ನನ್ನ ಪುರಸಭೆ ಸಿಬ್ಬಂದಿಗಳ ಜೊತೆ ಇಲ್ಲಿರ್ತಕ್ಕಂಥ ಪ್ರಮುಖ ಹೋಟೆಲ್ಗಳು, ಬಾರ್ಗಳು ಮತ್ತು ಬೇಕರಿಗಳ ಮೇಲೆ ಇನ್ನೇ ದಿನ ದಿಢೀರ್ ಭೇಟಿ ನೀಡಿ ಅಲ್ಲಿರ್ತಕ್ಕಂಥ ಸ್ವಚ್ಛತೆಯನ್ನು ಪರಿಶೀಲನೆ ಮಾಡಿ ಹಾಗೂ ನಿಷೇಧಿತ ಪ್ಲಾಸ್ಟಿಕ್ ಬಳಕೆ ಕುರಿತು ಬಳಕೆ ಮಾಡಿ ತನ್ನ ಪ್ಲಾಸ್ಟಿಕ್ಕನ್ನು ವಶಪಡಿಸಿಕೊಂಡು ದಂಡವನ್ನು ವಿಧಿಸಿ ಎಚ್ಚರಿಕೆಯನ್ನು ನೀಡಿದ್ದೇವೆ. ಸಾರ್ವಜನಿಕರ ಆರೋಗ್ಯದ ದೃಷ್ಟಿಯಿಂದ ತಾವು ಸ್ವಚ್ಛತೆಯನ್ನು ಕಾಪಾಡ್ಕೋಬೇಕು, ನಿಷೇಧಿತ ಪ್ಲಾಸ್ಟಿಕ್ಕನ್ನು ಬಳಕೆ ಮಾಡಬಾರ್ದು ಹಾಗೂ ಪುರಸಭೆಯನ್ನು ಉದ್ದಿಮೆ ಪರವಾನಗಿಯನ್ನು ಪಡೆದೇ ಕಡ್ಡಾಯವಾಗಿ ತಾವು ವ್ಯಾಪಾರ ವಹಿವಾಟನ್ನು ಮಾಡಬೇಕು ಅಂತೇಳಿ ತಿಳಿದೇವೆ. ಹಾಗೆಯೇ ಕೆಲವೊಂದು ಅಂಗಡಿಗಳ ಮುಂದಿನ ನಾಮಫಲಕದಲ್ಲಿ ಕನ್ನಡ ಸರ್ಕಾರದ ಸುತ್ತೋಲೆಯಂತೆ ನಿಯಮಾನುಸಾರ ಕನ್ನಡದ ಬಳಕೆಯನ್ನು ಕಡ್ಡಾಯವಾಗಿ ಮಾಡಬೇಕು ಅಂತೇಳಿ ಗಡುವನ್ನು ಸಹ ನೀಡಿದ್ದೇವೆ. ಈಗಾಗಲೇ ನೋಟಿಸ್ಗಳನ್ನು ಎಲ್ಲ ಅಂಗಡಿ ಅಂತ ಕನ್ನಡ ನಾಮಫಲಕವನ್ನು. ಇನ್ನು ಈ ಸಂದರ್ಭದಲ್ಲಿ ಆರೋಗ್ಯ ವಿಭಾಗದ ಕಿರಿಯ ಆರೋಗ್ಯ ನಿರೀಕ್ಷಕರು ಮತ್ತು ಕಂದಾಯ ವಿಭಾಗದ ಸಿಬ್ಬಂದಿಗಳು ಉಪಸ್ಥಿತರಿದ್ದರು. ಈರನಗೌಡ, ಶೀಲವಂತರ, ಅಮೋಕ್ ಟಿವಿ, ಬೈಲಹೊಂಗಲ. ಇದಿಷ್ಟು ಪ್ರಮುಖ ಸುದ್ದಿಗಳು. ನೋಡ್ತಾ ಇರಿ ಅಮೋಕ್ ಟಿವಿ, ಎಂದೆಂದಿಗೂ ನಿಮ್ಮೊಂದಿಗೆ.